13ನೇ ಡಿವಿಜನ್ ಇಂದ ಆರ್ ಪಾಂಡುರಂಗ ಅದನ್ನು ಕಾಂಗ್ರೆಸ್ ಪಕ್ಷದಿಂದ ನಿಂತಿದ್ದೀನಿ ಭುವನೇಶ್ವರ ನಗರದ ಜನತೆ ನನ್ನ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕಂತಿದ್ದೀನಿ ಎಂಎಲ್ಎ ರ ಆಶೀರ್ವಾದ ಐತೆ ಜನಗಳ ಆಶೀರ್ವಾದ ಐತೆ ನಾನು ಕೆಲಸ ಮಾಡ್ತೀನಿ ಅಂತ ಹೇಳ್ತೀನಿ ಕ್ರಮ ಸಂಖ್ಯೆ 2 ಕಾಂಗ್ರೆಸ್ ಸಸ್ತ ಅಷ್ಟದ ಗುರುತಿಗೆ ವೋಟ್ ಕೊಡಬೇಕು ಅಂತ ಕೇಳ್ಕಂತ ಇದ್ದೀನಿ ದೊಡ್ಡಬಳ್ಳಾಪುರ ನಗರದಲ್ಲಿ ಈ 7.5 ವರ್ಷಕ್ಕೆ ಚುನಾವಣೆ ಬಂದಿದೆ ಸಾಮಾನ್ಯವಾಗಿ ದೇಶಾದ್ಯಂತ 5 ವರ್ಷಕ್ಕೊಂದು ಚುನಾವಣೆ ಇದು ವಿಶೇಷ ಅಂತ ತಪ್ಪಾಗಲಾರದು ಕಾರಣ ಏನು ಅಂದ್ರೆ ದೊಡ್ಡಬಳ್ಳಾಪುರದಲ್ಲಿ ಆಸಕ್ತಿ ಕಡಿಮೆ ಅಂತ ನನ್ನ ಅನಿಸಿಕೆಯಲ್ಲಿ ಈ ನಿಟ್ಟಲ್ಲಿ ಸರ್ಕಾರ ಘೋಷಣೆ ಮಾಡಿದೆ ಇನ್ನ ಕೇವಲ 2 ದಿನ ಮಾತ್ರ ಬಾಕಿ ಇದೆ ಅದರಲ್ಲಿ ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಸನ್ಮಾನ್ಯ ವೆಂಕಟರಮಣಯ್ಯನವರು ಶಾಸಕರಾದ ಮೇಲೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಿದೆ ಅದರಲ್ಲಿ ವಿಶೇಷವಾಗಿ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವ ಸರ್ಕಾರ ಇದ್ದಾಗ ವಿಶೇಷವಾದ ಅನುದಾನಗಳು ತಂದು ರಸ್ತೆಗಳು ಇರಬಹುದು ಅಂಗನವಾಡಿಗಳು ಇರಬಹುದು ಆಸ್ಪತ್ರೆ ಇರಬಹುದು ಇಲ್ಲ ಎಜುಕೇಶನ್ ಅಲ್ಲಿ ಇರಬಹುದು ಎಲ್ಲ ರಂಗದಲ್ಲೂ ಬಹಳಷ್ಟು ಪ್ರಗತಿ ಸಾಧಿಸಿದರು ಆಮೇಲೆ ಸಿದ್ದರಾಮಯ್ಯನವರ ಕಾಲದಲ್ಲಿ ಅನ್ನಭಾಗ್ಯನ ಬಡತನದಲ್ಲಿ ಬಂದಂತ ಸಿದ್ದರಾಮಯ್ಯನವರು ನಾವೆಲ್ಲಾನು ಚಿಕ್ಕುಡಗಳಲ್ಲಿ ನಾವು ಅನ್ನ ಊಟ ಮಾಡಬೇಕು ಅಂದಿದ್ರೆ ಹಬ್ಬದ ದಿನದಲ್ಲಿ ಮಾತ್ರ ಬಿಟ್ರೆ ಬೇರೆ ದಿವಸದಲ್ಲಿ ಅನ್ನ ಸಿಗ್ತಿರಲಿಲ್ಲ ಅಂತ ಪರಿಸ್ಥಿತಿ ಇತ್ತು ಅದಕ್ಕೆ ಬೆಲೆ ಕೊಟ್ಟು ಯಾರು ಅನ್ನದಿಂದ ನೋಯಬಾರದು ಅನ್ನ ಇಲ್ಲ ಅಂತ ಜನ ಸಾಯಬಾರದು ಅನ್ನೋ ದೃಷ್ಟಿಯಲ್ಲಿ ಸಿದ್ದರಾಮಯ್ಯನವರು ಪುಕ್ಕಟ್ಟೆಯಾಗಿ 10 ಕೆಜಿ ಅಕ್ಕಿ ಅನೌನ್ಸ್ ಮಾಡಿದರು ಅನ್ನಭಾಗ್ಯದಲ್ಲಿ ಆಮೇಲೆ ಇಂದಿರಾ ಕ್ಯಾಂಟೀನ್ ತಗೊಂಡ್ರು ಇನ್ನು ತೊಂದರೆ ಅಂತರು ಇಂದಿರಾ ಕ್ಯಾಂಟೀನ್ ಊಟ ಮಾಡಲೇ ಅಂತ ದೊಡ್ಡಬಳ್ಳಾಪುರದಲ್ಲಿ ಸಾಕಷ್ಟು ಅಭಿವೃದ್ಧಿ ಆಗಿದೆ ಸರ್ವತೋಮುಖ ಅಭಿವೃದ್ಧಿ ಇನ್ನೂ ಆಗುವಂಥದ್ದು ಇದೆ ಇಲ್ಲ ಅಂತಲ್ಲ ಮದ್ದಾರಿಗೇನಿಲ್ಲ ನಮ್ಮ ದೊಡ್ಡಬಳ್ಳಾಪುರಕ್ಕೆ ಅಭಿವೃದ್ಧಿ ನೋಡಿ ಅಭಿವೃದ್ಧಿ ಯಾವ ಪಕ್ಷ ಮಾಡ್ತಾರೆ ಯಾರು ಮಾಡ್ತಾರೆ ಯಾಕಂದ್ರೆ ಇಂದಲಾಳೆ ತೆಗಿಬೇಕು ರಾಜಕಾಣದಲ್ಲಿ ಮುಂದಲಾಳೆ ಏನು ಅಂತ ಗೊತ್ತಾಗಲ್ಲ ಇಂದಲಾಳೆ ತೆಗೆದು ಯಾರು ಅಭಿವೃದ್ಧಿ ಕಡೆ ಒತ್ತು ಕೊಟ್ಟಿದ್ದಾರೆ ಆ ಪಕ್ಷಕ್ಕೆ ಮಾಡಬೇಕು ಇತಿಹಾಸ ದಾಖಲೆ ಯಾಕಂದ್ರೆ ನಾನು 83 ರಿಂದ ಪ್ರಾಮಾಣಿಕ ಕಾಂಗ್ರೆಸ್ ಪಕ್ಷದಲ್ಲಿ ಒಂದೇ ಪಕ್ಷದಲ್ಲಿ ಗುರುಸ್ಕೊಂಡ್ರೋನು ನಾನು ಸಾಕಷ್ಟು ಜನ ಎಂಎಲ್ಎಗಳನ್ನ ಸಾಕಷ್ಟು ಸರ್ಕಾರಗಳನ್ನು ನೋಡಿದ್ದೀನಿ ಈ ಸಿದ್ದರಾಮಯ್ಯನವರ ಸರ್ಕಾರದಿಂದ ಈಚೆಗೆ ವೆಂಕಟರಾಮಯ್ಯನವರು ಬಂದ ಈಚೆಗೆ ಆರ್ಜಿಯವರ ಆಶೀರ್ವಾದದಿಂದ ಸಾಕಷ್ಟು ಕೆಲಸಗಳು ಅವರ ಮಾರ್ಗದರ್ಶನ ಆರ್ಜಿಯವರ ವೆಂಕಟಾಚಲಯ್ಯ ಅವರದು ಸಾಕಷ್ಟು ಕೆಲಸ ಆಗಿವೆ ಜನ ಅದನ್ನ ಗುರುತಿಸಿ ವೆಂಕಟರಾಮಯ್ಯನವರ ಸರಳತೆ ಪಕ್ಷ ಆಮೇಲೆ ನಮ್ಮ ಅಭ್ಯರ್ಥಿಗಳು ಉತ್ತಮವಾದ ಅಭ್ಯರ್ಥಿಗಳಿದ್ದಾರೆ ಗುರುತಿಸಿ ದೊಡ್ಡಬಳ್ಳಾಪುರ ಅಭಿವೃದ್ಧಿ ಆದದನ್ನೋ ನಿಟ್ಟಲ್ಲಿ ಖಂಡಿತ ಸ್ಪಷ್ಟ ಬಹುಮತ ಕಾಂಗ್ರೆಸ್ ಪಕ್ಷಕ್ಕೆ ಕೊಡ್ತಾರೆ ಅದನ್ನ 5 ವರ್ಷ ಅವರು ಕೊಡೋದು ನಾಳೆ ಕೊಡೋದು 3 ದಿನದಲ್ಲಿ ಕೊಡೋದು ಜವಾಬ್ದಾರಿ ತೂಕನ 5 ವರ್ಷ ತಲೆ ಮೇಲೆ ನಮ್ಮ ಶಾಸಕರು ಇರಬಹುದು ನಮ್ಮ ಗೆದ್ದಂತ ಪ್ರತಿನಿಧಿಗಳು ನಾವುಗಳು ಮುಖಂಡರುಗಳೆಲ್ಲ ಶಿರಸಾವಹಿಸಿ ಆ ಋಣನ ತೀರಿಸ್ಕಂತೀವಿ ಖಂಡಿತ ದೊಡ್ಡಬಳ್ಳಾಪುರ ಜನತೆ ನಮ್ಮನ್ನ ಕಾಂಗ್ರೆಸ್ನ ಯಾವತ್ತೂ ಕೈ ಬಿಡಲ್ಲ ಅಂತ ಹೇಳಿ ನನ್ನ ಕೈ ಕುಂಗಿಯೋದ್ರ ಮುಖಾಂತರ ತಾಲೂಕಿನ ಎಲ್ಲ ಜನತೆಗೆ ಮತ್ತೊಮ್ಮೆ ವಿನಂತಿ ಮಾಡ್ತೀನಿ ಅಭಿವೃದ್ಧಿಗೆ ಒತ್ತು ಕೊಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಆರ್ಜಿ ವೆಂಕಟಾಚಲಯ್ಯ ವೆಂಕಟರಮಣಯ್ಯನವರ ನಾಯಕತ್ವಕ್ಕೆ ಬೆಂಬಲಿಸಬೇಕು ಅಂತ ಮತ್ತೊಮ್ಮೆ ಮನವರಿಕೆ ಮಾಡಿಕೊಡ್ತೀನಿ